ಪ್ರತಿ ವರ್ಷ ಮಳೆಗಾಲದ ಆರಂಭದಲ್ಲಿ ನಾನು ನನ್ನ ತೋಟವನ್ನಲ್ಲಿ ಬೇರು ಹುಳ ಎಷ್ಟಿದೆ, ಇದೆಯಾ ಇಲ್ವಾ, ಇದ್ರೆ ಎಷ್ಟಿದೆ, ಟ್ರೀಟ್ಮೆಂಟ್ ಮಾಡಬೇಕಾ ಬೇಡವಾ, ಅದನ್ನು ಚೆಕ್ ಮಾಡ್ತಾ ಇರಬೇಕು. ನನಗೆ ಅದರಿಂದ ಮುಕ್ತಿ ಇಲ್ಲ. 4 ವರ್ಷ ಆಯಿತು. ಈ ಕಳೆದ 3-4 ವರ್ಷದಲ್ಲಿ ಒಂದೇ ಒಂದು ಬೇರು ಹುಳ ಇಡೀ ನಮ್ಮ ಸ್ಯಾಂಪಲ್ಗೆ ಸಿಕ್ಕಿಲ್ಲ. ಈ ವರ್ಷ ಮಾಡುವಾಗ ಬೇರು ಹುಳದ ಹಾಗೆ ಇರುವಂತಹ ಹುಳಗಳು ಕಾಣಿಸ್ತಾ ಇದೆ. ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ರಮೇಶ್ ಅಂತೇಳಿ, ಸುಳ್ಯ ತಾಲೂಕು ಮರ್ಕಂಜ ಗ್ರಾಮದಲ್ಲಿ ಕೃಷಿಕ ನಾನು. ಈಗ ನಾವು ಬೆಳಗ್ಗಿನ ಸಂವಾದದಲ್ಲಿ ಡಾಕ್ಟರ್ ರಾಜಕುಮಾರ್ ಅವರು ಬೇರು ಹುಳದ ಬಗ್ಗೆ ಮಾತಾಡೋದನ್ನು ನಾವೆಲ್ಲ ಕೇಳಿದೆವು. ನಾನು ಕೂಡ ಬೇರು ಹುಳದಿಂದ ಸಫರಾದ ಒಬ್ಬ ಫಾರ್ಮರ್. 2000 ಇಸವಿಯಿಂದ 2009 ಇಸವಿವರೆಗೆ ಬೇರು ಹುಳ ಇಡೀ ತೋಟದಲ್ಲಿ ಇದ್ದು ಹೇಗೆ ಕಂಟ್ರೋಲ್ ಮಾಡಬೇಕಂತ ಗೊತ್ತಾಗದೆ ಇಡೀ ತೋಟ ನಾಶ ಆಗುತ್ತಾ ಇರುವುದನ್ನು ನೋಡ್ತಾ ಇದ್ದವನು. ನೆರೆ ಕರೆ ಮನೆಯವರಿಂದ, ನೆಂಟರ ಕೈಯಿಂದ, ಎಲ್ಲರಿಂದ ಇವನು ಏನೂ ಕೃಷಿ ಮಾಡೋದಿಲ್ಲ ಅಂತ ಬೈಗಳು ತಿಂತ ಇದ್ದವನು. ಬೇರು ಹುಳದ ಬಗ್ಗೆ ನಾನು ಹೇಳಬೇಕಿದ್ರೆ, ನಾನು ನಮ್ಮ ಪೂರ್ವ ರಾಷ್ಟ್ರಪತಿಗಳಾಗಿದ್ದ APJ ಅಬ್ದುಲ್ ಕಲಾಂರನ್ನು ಮತ್ತು ಅವರ ಕೃಪೆಯಿಂದ ನನ್ನ ತೋಟಕ್ಕೆ ಬಂದು ನನಗೆ ಮಾರ್ಗದರ್ಶನ ಮಾಡಿದಂತಹ GKVK ಎಂಟಮಾಲಜಿಸ್ಟ್ ಆಗಿದ್ದರು ಡಾಕ್ಟರ್ ARV ಕುಮಾರ್ ಅವರನ್ನು ನೆನೆಸ್ಕೊಳ್ಳಲೇಬೇಕು. ಇಲ್ಲದಿದ್ದರೆ ನಾನು ಕೃತಜ್ಞ ಅಂತ ಅನಿಸ್ಕೊಳ್ತೇನೆ. ಈ ಬೇರು ಹುಳದ ಬಗ್ಗೆ ನನಗೆ ಸಂಪೂರ್ಣ ಮಾಹಿತಿ ಕೊಟ್ಟು ನನ್ನ ತೋಟದಲ್ಲಿ ಕಂಟ್ರೋಲ್ ಮಾಡುವ ಹಾಗೆ ಮಾಡಿದ್ದು ARV ಕುಮಾರ್ ಮಾರ್ಗದರ್ಶನದೊಂದಿಗೆ. ನನ್ನ ತೋಟದಲ್ಲಿ ಇದ್ದದ್ದು ಲ್ಯೂಕೋಫಲಿಸ್ ಬರ್ಮಿಸ್ಟ್ರಿ ಅಂತ ಹೇಳುವಂಥ ಒಂದು ಜಾತಿಯ ಬೇರು ಹುಳ ಇತ್ತು. ನನಗೆ ಅವರು ಹೇಳಿದ್ದು 3 ವಿಷಯ ಹೇಳಿದರು. 1, ಈ ಬೇರು ಹುಳದ ದುಂಬಿಗಳು ಮಣ್ಣಿಂದ ಹೊರಗೆ ಬರೋದು ಮೇ ತಿಂಗಳಲ್ಲಿ ಅಂಥೇಳಿ, ಕೆಲವು ಮಳೆಗಳು ಆದ ಬಳಿಕ ಆ ಸಮಯದಲ್ಲಿ ದುಂಬಿಗಳನ್ನು ಹಿಡಿಬಹುದು ಅಂತ ಹೇಳಿದರು ಬೇರು ಹುಳ ನಿಯಂತ್ರಣಕ್ಕಾಗಿ. ನಂತರ 2, ಆ ಬೇರು ಹುಳ ಹೊರಗಡೆ ಬಂದು ಅದರ ಮರಿಗಳು, ಸಣ್ಣ ಮೊಟ್ಟೆಗಳನ್ನಿಟ್ಟು ಅದರ ಸಣ್ಣ ಮರಿಗಳು ಮಣ್ಣಿನ ಮೇಲ್ಭಾಗದಲ್ಲಿರುವಂಥ ಸಮಯ ಜೂನ್ ಜುಲೈ ತಿಂಗಳು. ಆ ಸಮಯದಲ್ಲಿ ಅದರನ್ನು ನಾವು ಇನ್ಸೆಕ್ಟಿಸೈಡ್ ಮುಖಾಂತರ ಅಥವಾ EPN ಕೂಡ ನನ್ನ ತೋಟದಲ್ಲಿ ಪ್ರಯೋಗ ಆಗಿದೆ. ಆದರೆ CPCRA EPN ಅಲ್ಲ, ಅದು ನನ್ನ ತೋಟದಲ್ಲಿ ಪ್ರಯೋಗ ಆದ್ದು ಹೆಬ್ಬಾಳದಲ್ಲಿ ಆಲ್ ಇಂಡಿಯಾ ಇನ್ಸ್ಟಿಟ್ಯೂಟ್ ಆಫ್ AIABB ಏನೋ ಅಂತಿದೆ, ಅವರು ಡಾಕ್ಟರ್ ನಾಗೇಶ್ ಅಂತ ಹೇಳೋರು ಬಂದಿದ್ದರು. ಅವರ ಮುಖಾಂತರ ಅಲ್ಲೊಂದು EPN ಪ್ರಯೋಗ ಆಗಿದೆ, ಅವುಗಳನ್ನು ಪ್ರಯೋಗ ಮಾಡಬಹುದು. ಯಾಕಂತ ಕೇಳಿದರೆ, ಆಗ ಮಣ್ಣಿನ ಮೇಲ್ಭಾಗದಲ್ಲಿ ಈ ಬೇರು ಹುಳುಗಳ ಮರಿಗಳಿರ್ತವೆ, ತುಂಬ ಸಣ್ಣ ಗಾತ್ರದಲ್ಲಿ ಮರಿಗಳಿರ್ತವೆ, ಅದು ಆಗ್ತದೆ ಅಂತ ಹೇಳಿದರು. ಅದರ ನಂತರ ಮತ್ತೊಂದು ಅಂತ ಕೇಳಿದರೆ, ಮಳೆಗಾಲ ಮುಗಿದ ತಕ್ಷಣ ಅಥವಾ ಮಣ್ಣಿನಲ್ಲಿ ನೀರು ತುಂಬ ಇದ್ದ ಸಮಯದಲ್ಲಿ ಅಗತ್ತೆ ಮಾಡಿ ಹುಳ ಹೆಕ್ಕಬೇಕು. ನೀರು ತುಂಬ ಇದ್ದಾಗ ಮಾಮೂಲಾಗಿ ನಮ್ಮ ಅಗತ್ತೆ ಸೆಪ್ಟೆಂಬರ್ ಅಕ್ಟೋಬರ್ ಆ ಸಮಯ ಅಲ್ಲ, ಅದಕ್ಕಿಂತ ಮೊದಲೇ. ನನ್ನ ತಳಿದು ಜುಲೈ ತಿಂಗಳಲ್ಲೇ ಮಾಡಿ ಅಂತ ಹೇಳಿದರು. ಜುಲೈ ತಿಂಗಳಲ್ಲಿ ಮಾಡಲಿಕ್ಕೆ ಆಗೋದಿಲ್ಲ ಅಗತ್ತೆ ಅಂತ ನಾನು ಹೇಳಿದೆ, ಯಾಕಂದ್ರೆ ಗದ್ದೆ ಆಗಿಬಿಡ್ತದೆ ನಮ್ಮ ತೋಟ ಅಂತ ಹೇಳಿ. ಇಲ್ಲ ಹಾಗಿದ್ರೆ ಸ್ವಲ್ಪ ಆಗಸ್ಟ್ 15 ನಂತರ ಆದರೂ ಮಾಡಿಬಿಡಬಹುದು ಅಂತ ಹೇಳಿದೆ, ಸ್ವಲ್ಪ ಮಳೆ ಕಮ್ಮಿ ಆಗ್ತದೆ. ಸರಿ, ಹಾಗಿದ್ರೆ ಆಗ ಒಟ್ಟಿನಲ್ಲಿ ನೀರು ಕಡಿಮೆ ಆಗಬಾರ್ದು ಮಣ್ಣಲ್ಲಿ, ಆ ಟೈಮಲ್ಲಿ ಅಗತ್ತೆ ಮಾಡಬೇಕು, ಹುಳ ಹಾಕಬೇಕು. ಈ 3 ವಿಧದಲ್ಲಿ 2 ಕೆಲಸವನ್ನು ಕಡ್ಡಾಯವಾಗಿ ಮಾಡಬೇಕು ನಿಯಂತ್ರಣಕ್ಕೆ ಬರಬೇಕಿದ್ರೆ. ಯಾವುದೋ ಒಂದನ್ನೇ ಅವಲಂಬಿತ ಆಗಿದರೆ ನಿಯಂತ್ರಣ ಬರೋದಿಲ್ಲ ಅಂತ ಹೇಳಿದರು. ನಾನು ದುಂಬಿ ಹಿಡಿಲಿಕ್ಕೆ ನನಗೆ ಸಾಧ್ಯ ಇಲ್ಲ, ಸತ್ಯ ಹೇಳಬೇಕಂದ್ರೆ ದುಂಬಿ ಹಾರಿದ್ದನ್ನು ನೋಡಲೇ ಇಲ್ಲ, ಒಂದೇ ಒಂದು ದುಂಬಿ ಹಾರಿದ್ದನ್ನು ನಾನು ನೋಡಲಿಲ್ಲ ನನ್ನ ತೋಟದಲ್ಲಿ. ಜುಲೈ ತಿಂಗಳಲ್ಲಿ ಇನ್ಸೆಕ್ಟಿಸೈಡ್ ಅಪ್ಲಿಕೇಶನ್ನು ಮತ್ತು ಆಗಸ್ಟ್ ಸೆಪ್ಟೆಂಬರ್ ತಿಂಗಳಲ್ಲಿ ಅಗತ್ಯ ಮಾಡಿ ಹುಳ ಹಾಕಿತ್ತು. ಇದೆರಡನ್ನು ಮಾಡಿದ್ದೆ, 3 ವರ್ಷ ಮಾಡಿದ್ದೆ. 3 ವರ್ಷ ಮಾಡಿ ಆದಾಗ ಪ್ರತಿ ವರ್ಷ ಅವರು ಬರ್ತಾಯಿದ್ರು, ತೋಟದ ಸ್ಯಾಂಪ್ಲಿಂಗ್ ಮಾಡ್ತಾಯಿದ್ರು, ಹುಳಗಳ ಸಂಖ್ಯೆ ಕಮ್ಮಿ ಆದ್ದನ್ನು ನಾವು ಗಮನಿಸ್ತಾ ಇದ್ದು. 3 ವರ್ಷಗಳು 4ನೇ ವರ್ಷಕ್ಕಾದಾಗ ಹೇಳಿದರು ಹುಳ ಸಾಕಷ್ಟು ಕಮ್ಮಿ ಆಯಿತು, ಇನ್ನು ಇದಕ್ಕೆ ಮುಂದಿನ ವರ್ಷಕ್ಕೆ ನೋಡಿ ಹಾಕಿದರೆ ಸಾಕು ಹುಳ ಇದೆಯಾ ಅಂತ, ಇಲ್ಲದಿದ್ದರೆ ಕೆಮಿಕಲ್ ಟ್ರೀಟ್ಮೆಂಟ್ ಅಗತ್ಯ ಇಲ್ಲ ಅಂತ ಹೇಳಿದರು. ನಾನು ಖುಷಿಯಾಯಿತು, ಹಾಗೆ ಬಿಟ್ಟು ಏನು ಗಮನಿಸಲಿಲ್ಲ. 2-3 ವರ್ಷ ಹೋಯಿತು. 4ನೇ ವರ್ಷಕ್ಕೆ ತೋಟದ ಇನ್ನೊಂದು ಭಾಗದಲ್ಲಿ ಮರ ಸಾಯಿದು ಕಾಣಿತು. ನೋಡಿದರೆ ಅಲ್ಲಿ ಬೇರು ಹುಳ ಇದೆ.
ಆಗ ಮತ್ತೆ ಗೊತ್ತಾಯ್ತು, ಪುನಃ ಈಗ ಕಂಟ್ರೋಲ್ ಮಾಡೋದು ಹೇಗೆ ಅಂತ ಗೊತ್ತಾಗಿ ಆಗಿದೆ. ಆಗಲೂ ಕೂಡ ಬಂದಿರು, ಆಗ ಡಾಕ್ಟರ್ ಪ್ರಕಾಶ್ ಅಂತ ಹೇಳೋರು ಎಂಟಮಾಲಜಿಸ್ಟ್ ಇದ್ದರು, ಅವರು ಬಂದಿದ್ದರು. ಅವರ ಸಹಾಯದೊಂದಿಗೆ ಕೆಮಿಕಲ್ ಟ್ರೀಟ್ಮೆಂಟ್ ಆಯಿತು. ತುಂಬ ಸಣ್ಣ ಜಾಗದಲ್ಲಿ ಬೇರು ಹುಳ ಇದ್ದ ಕಾರಣ ಅಗತ್ಯ ಮಾಡಿರಲಿಲ್ಲ, ಬರೀ ಕೆಮಿಕಲ್ ಇನ್ಸೆಕ್ಟಿಸೈಡ್ ಅಪ್ಲಿಕೇಶನ್ ಮಾತ್ರ ಮಾಡಿದ್ದು. ಅದು 3 ವರ್ಷ ಆದಾಗ ಅದರ ನಂತರ ನೋಡಿದರೆ ತೋಟದಲ್ಲಿ ಬೇರು ಹುಳ ಕಾಣಿಸ್ತಾ ಇಲ್ಲ. ಎಷ್ಟರ ಮಟ್ಟಿಗೆ ಒಂದು ಅಭ್ಯಾಸ ಮಾಡಿಕೊಂಡೆ, ಒಂದು ನಿರ್ಧಾರ ಮಾಡಿಕೊಂಡೆ, ನನ್ನ ಮಣ್ಣಿಗೆ ಬೇರು ಹುಳದ ಅಟ್ರಾಕ್ಷನ್ ಮಾಡತಕ್ಕಂಥ ಶಕ್ತಿ ಇದೆ, ಬೇರು ಹುಳ ಇಲ್ಲಿಂದಾರು ಬಂದೇ ಬರ್ತದೆ. ಆದ್ದರಿಂದ ಪ್ರತಿ ವರ್ಷ ಮಳೆಗಾಲದ ಆರಂಭದಲ್ಲಿ ನಾನು ನನ್ನ ತೋಟವನ್ನಲ್ಲಿ ಬೇರು ಹುಳ ಎಷ್ಟಿದೆ, ಇದೆಯಾ ಇಲ್ವಾ, ಇದ್ರೆ ಎಷ್ಟಿದೆ, ಟ್ರೀಟ್ಮೆಂಟ್ ಮಾಡಬೇಕಾ ಬೇಡವಾ, ಅದನ್ನು ಚೆಕ್ ಮಾಡ್ತಾ ಇರಬೇಕು. ನನಗೆ ಅದರಿಂದ ಮುಕ್ತಿ ಇಲ್ಲ, ಪ್ರತಿ ವರ್ಷ ಮಾಡಬೇಕು. ಯಾವಾಗ ಬೇರು ಹುಳ ಇದೆ ಅಂತ ಅನಿಸ್ತದೋ ಆಗ ನಾನು ನಂತರ ನಾನೇನು ಮಾಡಬೇಕು, ನಂತರ ಯೋಜನೆ ಏನು ತಗೊಳ್ಬೇಕು, ನಾನು ನಿರ್ಧಾರಕ್ಕೆ ಬರಬೇಕು. 4 ವರ್ಷ ಆಯಿತು. ಈ ಕಳೆದ 3-4 ವರ್ಷದಲ್ಲಿ ಒಂದೇ ಒಂದು ಬೇರು ಹುಳ ಇಡೀ ನಮ್ಮ ಸ್ಯಾಂಪ್ಲಿಂಗಲ್ಲಿ ಸಿಕ್ಕಿಲ್ಲ. ನಮ್ಮ ಒಂದು 4 ಎಕರೆ ಜಾಗದಲ್ಲಿ ನಾನೊಂದು 150 ಜಾಗದಲ್ಲಿ ಸ್ಯಾಂಪ್ಲಿಂಗ್ ಮಾಡ್ತೇನೆ. ಈ ಸ್ಯಾಂಪ್ಲಿಂಗ್ನಲ್ಲಿ ಒಂದೇ ಒಂದು ಜಾಗದಲ್ಲಿ ಒಂದೇ ಒಂದು ಹುಳ ನನಗೆ ಸಿಕ್ಕಲಿಲ್ಲ. ಆ ಥರದ ಕಾರಣ. ಆದರೆ ಈ ವರ್ಷ ಏನಾಗಿದೆ ಅಂತ ಕೇಳಿದರೆ, ಈ ವರ್ಷ ಮಾಡುವಾಗ ಬೇರು ಹುಳದ ಹಾಗೆ ಇರುವಂಥ ಹುಳಗಳು ಕಾಣಿಸ್ತಾ ಇದೆ. ಬೇರು ಹುಳದ ಹಾಗೆ ಇರುವಂಥ ಹುಳಗಳು ಅಂತ ಕೇಳಿದರೆ, ಈ ಬೇರು ಹುಳ ಅಂತ ಹೇಳೋದು ಮೂಲಭೂತವಾಗಿ ಬೀಟ್ಲ್ ಅಂತ ಹೇಳುವಂಥ ವರ್ಗಕ್ಕೆ ಸೇರಿದಂತಹ ಒಂದು ಕೀಟದ ಲಾರ್ವೆ. ಈ ಬೀಟ್ಲ್ ಅಂತ ಹೇಳುವಂಥ ಅದರ ಫ್ಯಾಮಿಲಿಯೊಳಗಡೆ ಸುಮಾರು 3,000 ಜಾತಿಗಳಿದೆಯಂತೆ. ಆ 3,000 ಜಾತಿಯಲ್ಲಿ ಯಾವುದೋ ಒಂದು ಜಾತಿಯ ಲಾರ್ವೆ ನನಗೆ ನನ್ನ ಅಡಿಕೆ ತೋಟದ ಬೇರು ತಿನ್ನೋದು. ಬಾಕಿಳದೊಂದು ಒಂದೇ ಸಮಯದಲ್ಲಿ ನನ್ನ ತೋಟದಲ್ಲಿ ಒಂದು 8 ಜಾತಿಯ ಲಾರ್ವೆಗಳಿರಬಹುದು. ಈ ಬೇರು ಹುಳ ಅಲ್ಲ, ಆ ಬೀಟ್ಲಿಗೆ ಸೇರಿದ ಇನ್ಯಾವುದೋ ಒಂದು ದುಂಬಿಯ ಲಾರ್ವೆಗಳು ಈ ವರ್ಷ ಕಾಣಿಸ್ತಾ ಇದೆ. ಈ ವರ್ಷ ಆಲೋಚನೆ ಮಾಡಿದ್ದೇನೆ, ಬಹುಶಃ ಬರುವ ವರ್ಷ ಬೇರು ಹುಳ ಕಾಣಿಸ್ಲಿಕ್ಕೆ ಸಾಧ್ಯ ಆರಂಭ ಆಗಬಹುದು ಅಂತೇಳುವಂಥ ಆಲೋಚನೆಯಲ್ಲಿ ಈ ವರ್ಷ ಇದ್ದೇನೆ. ಹಾಗೆ ಬರುವ ವರ್ಷದಿಂದ ಬಹುಶಃ 1 ವರ್ಷವೋ 2 ವರ್ಷವೋ ಬಹುಶಃ ನಾನು ಇನ್ಸೆಕ್ಟಿಸೈಡ್ ಅಪ್ಲಿಕೇಶನ್ ಮಾಡಬೇಕಾಗಿ ಬರಲೂಬಹುದು. ಬರುವ ವರ್ಷ ನೋಡಿ ನಿರ್ಧಾರ ಮಾಡಬೇಕು. ಬೇರು ಹುಳದ ಒಂದು ನಿಯಂತ್ರಣಕ್ಕೆ ಬಂದ ಇದನ್ನು ಹೇಳಿದೆ. ಆದರೆ ಬೇರು ಹುಳ ಬಂದ ಹಾಗೆ ಆಗ ಬೆಳಿಗ್ಗೆ ನಮ್ಮಲ್ಲಿ ಸಂತೋಷ್ ಕುತ್ತಮಟ್ಟೆಯವರಿದ್ದರು, ಮಾತಾಡಿದ ನಮ್ಮದು YLD ಏರಿಯಾ, ಹಳದಿಯಲ್ಲಿ ರೋಗಕ್ಕೆ ಮದ್ದಿಲ್ಲ. ಒಂದು ನಿಮ್ಮೆಲ್ಲರಲ್ಲೂ ಒಂದು ನಂದೊಂದು ವಿನಂತಿ ಇದೆ,